ಯುದ್ಧಕ್ಕೆ ಅಂತ ಬಂದೆ. ಬರುವಾಗ ಯೋಚಿಸಿದೆ, ಯಾರಲ್ಲಿ ಯುದ್ಧ ಮಾಡೋಣ? ಕಂಡವರಲ್ಲಿ ಯುದ್ಧ ಮಾಡುವುದಕ್ಕಿಂತ ಈಗಾಗಲೇ ಎಲ್ಲರನ್ನೂ ಯುದ್ಧದಲ್ಲಿ ಸೋಲಿಸಿ ಒಬ್ಬ ಪ್ರಚಂಡ ವ್ಯಕ್ತಿ ಮೆರೆಯುತ್ತಾ ಇದ್ದಾನೆ, ಅವನೇ ಭರತ ಚಕ್ರವರ್ತಿ ಎಂಬುದನ್ನು ಕೇಳಿದ ನಾನು ನಿನ್ನನ್ನು ಹುಡುಕಿ ಬಂದೆ. ಧರ್ಮಾಂಗದ ನಾನು ದಿಗ್ವಿಜಯಕ್ಕಾಗಿ ಬಂದವ. ಕಪ್ಪವನ್ನ ಕೊಡು, ಅಲ್ಲ ಯುದ್ಧವನ್ನ ಮಾಡು. ಕಪ್ಪ ಕೊಡಬೇಕು, ಅಲ್ಲದಿದ್ರೆ ಯುದ್ಧ ಮಾಡಬೇಕು. ಯುದ್ಧ ಯುದ್ಧ ರಾಜ ಮುಕುಟ ಅಪರಾಧ ಅಲ್ಲ. ದಂಡಯಾತ್ರೆ ಮಾಡುವಲ್ಲಿ ಯೋಚಿಸಬೇಕು. ನಿನ್ನ ಅಪ್ಪ ತಿಳಿದ ಜ್ಞಾನಿ, ಏಕಾದಶಿ ವ್ರತ ಅದರ ಪರಿಶುದ್ಧ ಅಂತ ಆಚರಣೆಯಲ್ಲಿ ಕಾಲ ಕಳೆಯುತ್ತಿರುವ ಮಹಾನುಭಾವ ನಡ ಯುದ್ಧಕ್ಕೆ ಅದು ಕಳಿಸ್ತಾನಂತಾದರೆ ಅದರಲ್ಲಿ ಅರ್ಥ ಇಲ್ಲ. ಯಾಕೆ ಬಲ್ಲೆಯ? ಯಾಕೆ? ಪರಮ ಪವಿತ್ರವಾದ ವ್ರತವನ್ನು ಆಚರಿಸುವಲ್ಲಿ ನೆತ್ತರ ಹರಿಯಬಾರದು, ಮತ್ತೊಬ್ಬರ ಗೋಳಾಗಬಾರದು. ಆ ಸ್ಥಿತಿಯಲ್ಲಿ ಇರುವ ನಿನ್ನ ಅಪ್ಪ ಕಳಿಸಿದ್ದಾನೆ ಅಲ್ವಾ? ನಿನ್ನ ಹಠಕ್ಕೆ ಒಪ್ಪಿದ್ದಾನೆ. ನಾನು ಏನೂ ಮಾಡ್ತೇನೆ. ಏನು ಮಾಡ್ತೀಯ ಮಗು? ಕೆಲವು ಮಕ್ಕಳ ಹಠಕ್ಕೆ ಅಪ್ಪ ಸೋಲ್ಬೇಕಾಗ್ತದ. ಹೌದು, ಅನಿವಾರ್ಯ. ಯಾಕೆ? ಆ ಅಪ್ಪನಿಗೆ ಮಕ್ಕಳಿಂದ ಗತಿ ಇಲ್ಲ ನೋಡು. ಹಾಗಾಗಿ ಎಳೆಯ ಮಕ್ಕಳಿಗೆ ಎಷ್ಟು ಹುಡುಗಾಟ ಮಾಡುವುದಿಲ್ಲ. ತಂದೆ ತಾನು ಹೊಡಿತಾರ, ಬಡಿತಾರ ಇಲ್ಲ, ಚಂದ ಕಾಣ್ತದೆ. ಆದ್ರೆ ಪ್ರಬುದ್ಧಾವಸ್ಥೆಗೆ ಬಂದ ಮೇಲೆ ಅಲ್ಲ, ಆಮೇಲೆ ಕಿವಿ ಹಿಂಡುತ್ತಾರೆ. ಹೌದಾ? ಹೌದು. ಈಗ ಕಿವಿ ಹಿಂಡಬೇಕಾಗಿತ್ತು ನಿನ್ನ ಅಪ್ಪ, ಕಿವಿ ಹಿಂಡ್ಲಿಲ್ಲ. ಯಾಕೆ? ಯಾಕೆ ಕಾರಣ? ನಿನಗೆ ಮನಸ್ಸಿದೆ, ಮನಸ್ಸಿದೆ, ಮಾರ್ಗ ತೆರವಾಗಿದೆ. ತೆರವಾದ ಮಾರ್ಗದಲ್ಲಿ ಹೋಗಬೇಕ ಬೇಡವೋ ಏನು ವಿವೇಕ ಶಕ್ತಿ ಬೆಳೆದಿರಬೇಕು ಎಂದು ತಿಳಿದಿದ್ದಾರೆ ನಿನ್ನ ಅಪ್ಪ. ಹಾಗಾಗಿ ನಿನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಯುದ್ಧವನ್ನೇ ಮಾಡಬೇಕೆಂದು ಖಂಡಿತ ಅಲ್ಲ. ಬೇಡು, ಅದು ಬೇಡ. ವರ್ತಮಾನ ಕಾಲದಲ್ಲಿ ವಂಶಯಾಡ್ ಹೌದು, ಚಕ್ರವರ್ತಿ ಸ್ಥಾನ ಎಷ್ಟ? ಒಂದೇ. ಈಗ ಸದ್ಯ ವರ್ತಮಾನ ಕಾಲದಲ್ಲಿ ಚಂದ್ರವಂಶದ ವಿಭು ಶುಭಪ್ರದ ರಾಜ ಮುಕುಟ ವಿರಾಜ ಪದ ಪಂಕೇಜ ಮಂಡಲಾಧೀಶ್ವರರಾಗಿ ಬೆಳಗುತ್ತಿರುವ ವಿಜೃಂಭಿಸುತ್ತಿರುವ ಈ ಭರತೇಶ ನಿನಗೆ, ನಿನ್ನ ವಯೋಮಿತಿಗೆ ಪೂಜಿತನು ನಾ ನಿನಗೆ. ಮಗುವೇ, ನಿನಗೆ ಬೇಕು ಆಶೀರ್ವಾದ, ಹಿರಿಯರ ಆಶೀರ್ವಾದ. ಹಾಗಾಗಿ ಬಗ್ಗು ತಗ್ಗು ವಂದಿಸು, ಬಂದದ್ದು ಅಪರಾಧ ಆಯಿತು ಅಂತ ಹೇಳು. ನಿನ್ನನ್ನ
ಮಾಡ್ತೇವೆ. ನಿನ್ನ ಮಾತು ಕೇಳಿದ್ರೆ ನಾನು ನಗು ಬರ್ತದೆ. ಹರುಷವಾಯ್ತು ನಿನ್ನ ವಚನವು ತಾಂ ತಾಂ ತದಿನದಿ ತದ್ದಿದ್ದಾಗ ಹರುಷವಾಯ್ತು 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 ನಿನ್ನ ವಚನವು ಹರುಷವಾಯ್ತು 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 ನಿನ್ನ ವಚನವು ಕೇಳುತ್ತೆನ್ನ ಮನಸ್ಸಿಗೀಗ ಕೇಳುತ್ತೆನ್ನ ಮನಸ್ಸಿಗೀಗ ಹರುಷವಾಯ್ತು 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 ನಿನ್ನ ವಚನವು ಕೇಳುತ್ತೆನ್ನ ಮನಸ್ಸಿಗೀಗ ಎನ್ನ ಮನಸ್ಸಿಗೀಗ ಹರುಷವಾಯ್ತು ಹರುಷ